ಅಲ್ಲ. ಹೊಡಿಯದೆ ನನ್ನ ಬಿಸ್ನೆಸ್, ಹೊಡಿಯದೆ ನನ್ನ ಬಿಸ್ನೆಸ್, ಹೊಡಿಯದೆ ನನ್ನ ಬಿಸ್ನೆಸ್, ಆದರೆ ನನಗೆ ಹೊಡಿಯದೆ ನನ್ನ ಬಿಸ್ನೆಸ್. ಇನ್ನು ಶಂಕರ್, ನಿನ್ನ ಹತ್ತಿರ ಮುಖ್ಯವಾದ ಕೆಲಸವಿದೆ. ಯಾರು ನನ್ನ ಹತ್ತಿರ ಮುಖ್ಯವಾದ ವಿಚಾರ ಮಾತನಾಡಲು ಬಂದಿರುವವನು? ಓಹೋ, ಧರ್ಮಣ್ಣ ಸಾವುಕಾರರು, ನಮಸ್ಕಾರ. ಒಂದು ಮಾತು ಇದೆ, ಅದನ್ನು ಬೇರೆ ಧರ್ಮಣ್ಣನವರೇ, ನೀವು ಈ ಕುಡುಕನ ಕಾಲಿಗೆ ಬೀಳುವುದೇ? ನಿಮ್ಮಂತ ದೊಡ್ಡ ವ್ಯಕ್ತಿಗಳು ಈ ಕುಡುಕನ ಕಾಲಿಗೆ ಬೀಳುವ, ಈ ಕುಡುಕನ ಕಾಲಿಗೆ ಬಿದ್ದವರು ಯಾರು ಉದ್ಧಾರ ಅದಾವ ಕೆಲಸ ಹೇಳಿ. ಶಂಕರ್, ಉದ್ಧಾರ ಆಗುವುದು ಮುಖ್ಯವಲ್ಲ, ಪ್ರಸಂಗಕ್ಕೆ ಪ್ರಾಮಾಣಿಕವಾಗಿ ಕತ್ತೆ ಕಾಲು ಸಹಿತ ಹಿಡಿಯಬೇಕು ಎಂಬ ಹಿರಿಯರ ಮಾತಿದ್ದಂತೆ ಸಾಹುಕಾರನಾಗಿ ಕಾಲು ಹಿಡಿಯಲಿಲ್ಲ, ವಿದ್ಯಾರ್ಥಿಯಾಗಿ ಕಾಲು ಹಿಡಿದೆ. ಅದಕ್ಕೆ ನನ್ನ ತಂಗಿಯನ್ನು ನೀನು ಮದುವೆಯಾಗಲೇಬೇಕು ಶಂಕರ್. ಮದುವೆ? ಅದು ಈ ಕುಡುಕ ಶಂಕರನಿಗೆ ಮದುವೆ? ನೋಡು ಧರ್ಮಣ್ಣನವರೇ, ಆದಿದ್ದೆಲ್ಲ ಮರೆತು ದಿನನಿತ್ಯ ಕುಡಿದು ಬೀದಿಯಲ್ಲಿ ತಿರುಗುವ ಈ ಕುಡುಕನಿಗೆ ನಿನ್ನ ತಂಗಿಯನ್ನು ಕೊಟ್ಟು ಮದುವೆ ಮಾಡಿದರು. ನಿನ್ನ ತಂಗಿ ಸುಖವಾಗಿರಲಾರದು. ಆದಿದ್ದನ್ನು ಮರೆತು ನಿಮ್ಮ ತಂಗಿಗೆ ಸಂಕಟವರ ನೋಡಿ ಮದುವೆ ಮಾಡಿ ನಿಮ್ಮ ತಂಗಿಯಾದರೂ ಖುಷಿಯಾಗಿರ್ತಾಳೆ. ಶಂಕರ್, ನೀನು ಮಾಡಿದ ತಪ್ಪನ್ನು ಬರೆತು ಇನ್ನೊಬ್ಬರಿಗೆ ದಾರಿ ಎಳೆದು ಕೊಡುವ ಕಟುಕ ನಾನಲ್ಲ. ಒಂದು ಹೆಣ್ಣಿಗೆ ಶೀಲ ಮುಖ್ಯ. ಆ ಶೀಲ ಚಾರಿತ್ರೆಯಲ್ಲಿ ಭಾರತಾಂಬೆಯ ಮಣ್ಣಿನಲ್ಲಿ ಹುಟ್ಟಿ ಒಂದೇ ಶೀಲ ಕಳೆದುಕೊಂಡ ಮೇಲೆ ಅವನು ಕುಡುಕ, ಕುಂಟ, ಕುರುಡನಾಗಲಿ ಕುಂಟನಾಗಲಿ ಅವನೇ ಅವಳ ಕೊರಳಿಗೆ ತಾಳಿ ಕಟ್ಟಿದರೆ ಅದೇ ಧರ್ಮ. ಇಲ್ಲವಾದ ನಿನ್ನ ಹೆಸರಿನಲ್ಲಿ ಬೆಳೆಯುವ ಮಗು ಬೇರೊಬ್ಬನಿಗೆ ಮಗನಾಗಬೇಕೆ? ಹೇಳು ಶಂಕರ್, ನಿನ್ನ ಮಾತಿನಂತೆ ಬೇರೊಬ್ಬರಿಗೆ ಮದುವೆ ಮಾಡು. ಮಾಡಿದರೆ ಅದರಲ್ಲಿ ಅರ್ಥವಿಲ್ಲ. ಅರ್ಥ ಹೇಳುವ ಧರ್ಮೇಂದ್ರ. ಹೋಗೋದ್ರೆ ನೀನೆ ತಂಗಿಗೆ ತಾಳಿ ಕಟ್ಟು, ಹೇಗೋನಿಗೆ ಸಾಕು ತಂಗಿ ಅಲ್ಲವಾ? ಶಂಕರ್, ಬಾಯಿಗೆ ಈಗ ಮಾತನಾಡು. ನಾಲಿಗೆ ಇಲ್ಲದ ಎಲಬೋ ಉದ್ದ ಬಿಡಬೇಡ. ಇನ್ನೊಂದು ಮಾತು ಮಾತನಾಡಿದರೆ, ಬೇರೆ ಯಾರಾದರೂ ಮಾತನಾಡಿದರೆ ಮಾರು ಕ್ಷಣವೇ ಮರಣ ಮಾಡುತ್ತಿದ್ದರು. ಓದು ಶಂಕರ್, ಧರ್ಮಣ್ಣ, ಕೊನೆಗೂ ನನ್ನ ಮಾತಿಗೆ ಒಪ್ಪಿಕೋ. ಧರ್ಮಣ್ಣ, ಸುಮ್ಮನೆ ನನ್ನನ್ನು ಪೀಡಿಸಬೇಡ. ಹೊರಗೆ ಒಡ್ಡ ತಂಗಿಯರಂತೆ ನಡೆಸಿ ಒಳಗೆ ಚಕ್ಕನ್ನು ಆಡುವ ಬಣ್ಣ ನಡೆಸಿದ ಈಗಿನ ಸಮಾಜದಲ್ಲಿ. ಆದರೂ ನಿನ್ನ ಮಾತಿಗೆ ಒಪ್ಪುತ್ತೇನೆ, ಆದರೆ ನನ್ನೊಂದು ಕಂಡೀಷನ್. ನೀನು ನನಗೆ ಹಣ ಕೊಡಲು ಒಪ್ಪಿದರೆ ನಿನ್ನ ತಂಗಿ ಕೊರಳಿಗೆ ತಾಳಿ ಕಟ್ಟುತ್ತೇನೆ. ನಿನ್ನ ಮಾತಿನಂತೆ ಆಗಲಿ. ಮನೆಗೆ ಹೋಗೋಣವೇ? ನಿಲ್ಲು ಧರ್ಮಣ್ಣ, ಜೇಬಿನಲ್ಲಿ ಎಷ್ಟು ಹಣ ಇಟ್ಟಿದ್ದೀಯಾ? 100 ರೂಪಾಯಿ ಇದೆ. ಕೊಟ್ಟು ಹೋಗು, ನಾನು ಆಮೇಲೆ ಬರ್ತೇನೆ. ತೆಗೆದುಕೋ 100 ರೂಪಾಯಿ. ಆದಷ್ಟು ಬೇಗ ನಿಮ್ಮ ಮನೆಗೆ ಬಾ, ನಾಳೆನೇ ಮದುವೆ.
ಧರ್ಮಣ್ಣನ ಸರ್ವಾಧಿಕಾರಿ. ನಾನು ಮಾಡಿದ ಒಂದೇ ಅತ್ಯಾಚಾರಕ್ಕೆ ನಾನು ಅವರ ಮನೆ ಸರ್ವಾಧಿಕಾರಿ. ಸೀತಾ, ನಾಳೆ ನನ್ನ ಮದುವೆ. ಈ ಕುಡುಕ ಕಟ್ಟು